ಹಾಯ್ ಹಲೋ ನಮಸ್ತೆ. ಮಾಯಸೂನ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಾವು ಸಾಂಬಾರ್ ಎಲೆಯಿಂದ ತಂಬುಳಿ ಮಾಡ್ತಾ ಇದ್ದೇವೆ, ಅದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೇವೆ. ಮೊದಲು ತಂಬುಳಿಗೆ ಬೇಕಾಗುವ ಇನ್ಗ್ರೀಡಿಯೆಂಟ್ಸ್ ನೋಡಿಕೊಂಡು ಬರೋಣ, ಬನ್ನಿ. ಒಂದು ಕಡೆ ತೆಂಗಿನ ತುರಿ, ಲಿಂಬೆಹಣ್ಣು ಗಾತ್ರದಷ್ಟು ಹುಳಸಿನ ಹಣ್ಣು, 20-25 ಸಾಂಬಾರ್ ಎಲೆ, 4 ಹಸಿಮೆಣಸು, 5 ಕಾಳು ಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು 1 ಕಪ್ಪು ಮೊಸರು. ಮೊದಲು ಸಾಂಬಾರ್ ಎಲೆಯನ್ನು ತುಪ್ಪ ಹಾಕಿ ಚೆನ್ನಾಗಿ ಹುರಿದಿಟ್ಟುಕೊಳ್ಳಬೇಕು. ಮಿಕ್ಸರಿಗೆ ಕಾಯಿತುರಿ, ಹುರಿದ ಮೆಣಸು, ಹುಣಸೆಹಣ್ಣು ಹಾಕಿ ನುಣ್ಣಗೆ ಅರೆಯಬೇಕು. ಅದಕ್ಕೆ ಹುರಿದ ಸಾಂಬಾರ್ ಎಲೆಯನ್ನು ಹಾಕಿ ಇನ್ನೂ ನುಣ್ಣಗೆ ಅರೆಯಬೇಕು. ಕೊನೆಯಲ್ಲಿ ಕಾಳು ಮೆಣಸು ಮತ್ತು ಉಪ್ಪು ಹಾಕಿ ಅರೆಯಬೇಕು. ನಂತರ ಒಂದು ಬೌಲ್ನಲ್ಲಿ ಈ ಮಸಾಲೆ, 1 ಕಪ್ ಮೊಸರು ಹಾಕಿ ಮಿಕ್ಸ್ ಮಾಡಿಕೊಳ್ಳಬೇಕು. ಬೇಕಾದರೆ ಸ್ವಲ್ಪ ನೀರು ಸೇರಿಸಬಹುದು. ಅನ್ನದೊಂದಿಗೆ ಈ ತಂಬುಳಿಯನ್ನು ಮಿಕ್ಸ್ ಮಾಡಿ ತಿಂದರೆ ತುಂಬ ಚೆನ್ನಾಗಿ ಇರುತ್ತದೆ. ಇದು ಒಳ್ಳೆಯ ಬಾಯಿ ರುಚಿಯನ್ನು ಕೊಡುತ್ತದೆ.